ये एरिया पे थोड़ा कॉन्सेंट्रेट करना है। ಯಾವ ನಿಮ್ಮ ಹಣೆಯ ಭಾಗದಲ್ಲಿ ಗುರುಜಿ ಅವರು ಬೆರಳಿಡ್ತಾರಾ ಅಲ್ಲಿ ನಿಮ್ಮ ಗಮನ ಹೋಗಲಿ। इधर कॉन्सेंट्रेट करना है, यही एरिया पे कॉन्सेंट्रेट करना है। नमस्कार वीक्षक। नमस्ते। नमस्कार गुरुजी। गुरुजी आपका बारे में हम लोग SMS मेडिटेशन जैसे हमारा वीक्षक लोगों का परिचय किया। आप इधर से ध्यान में दूसरा जगह में भी आप देख रहे हैं उधर क्या हो रहा है वो सभी आपका समझ में आएगा। और मेरे को और एक क्वेश्चन है, ये एस्ट्रल ट्रैवलर सूक्ष्म शरीर याना ये कैसे करता है और आपका मेडिटेशन में वो ऐसे सूक्ष्म शरीर याना है क्या? इसको सूक्ष्म शरीर याना सभी लोग करने के लिए होएगा और सेलेक्टेड पर्सन ओनली वो करना पड़ता है क्या? इसका बारे में बात करोगे जी। देखो ये बिजनेस की तरह मुझे ये लेके जाने का तो मैं ये बोल सकता है, हाँ इसका एक अलग अलग लेवल है। व्यावहारिक दृष्टियल्ले ना तेकोंड होगतिद्रे इदरल्ली बेरे बेरे विभागगळिवे अंत ननगे हेळबहुदु। मैं हमारा सामान्य जन का सबका बेनिफिट के लिए मेडिटेशन में सिखा रहा हूँ। ई ध्यान एल्लर ಎಲ್ಲಾ ಸಾಮಾನ್ಯ ವರ್ಗದವರಿಗೂ ತಲುಪಬೇಕು ತಲುಪಬೇಕು ಎಂಬ ಉದ್ದೇಶದಿಂದ ಅದನ್ನು ಕಲಿಸ್ತಾ ಇದ್ದಾರೆ। ಪೂರಾ ಈ ಫ್ರೀ ಕ್ಲಾಸಸ್ ಥಾ ಜಬ್ ವೋ ಫ್ರೀ ಕ್ಲಾಸ್ ಥಾ ತಬ್ ಕ್ಲಾಸ್ ಮೇನ್ ಲೋಗ್ ಬೈಟ್ ಕೆ ದಾರೂ ಭಿ ಪೀ ರಹಾ ಥಾ। ಪ್ರಾರಂಭದಲ್ಲಿ ಇದು ಇದಕ್ಕೆ ಯಾವುದೇ ಶುಲ್ಕವನ್ನು ತಗೊಳ್ಳತಾ ಇರಲಿಲ್ಲ, ಮುಕ್ತವಾಗಿತ್ತು। ಆದರೆ ಒಂದು ಟೈಮ್ ಬಂತು, ಆಗ ಜನರದಲ್ಲಿ ಕೂತು ಶರಾಬು ಕುಡಿತಾ ಇದ್ದರಂತೆ ತರಗತಿ ನಡೆಯುವಾಗ। ಓಕೆ। ಆಲ್ಮೋಸ್ಟ್ 25-26,000 ಫ್ಯಾಮಿಲಿ ಕೋ ಮೇನೆ ಫ್ರೀ ಮೇಂ ಪಡಾಯಿ ಕರ್ವಾಯಾ। ಸರಿಸುಮಾರು 20ರಿಂದ 25,000 ಕುಟುಂಬಗಳಿಗೆ ಅವರು ಒಕ್ಕಡೆ ಆಗಿ ಧ್ಯಾನ ಹೇಳಿಕೊಟ್ಟಿದ್ದಾರೆ। ಬಾತ್ ಮೇ ಮೇನೆ ಚಾರ್ಜಿಂಗ್ ಮತ್ಲಬ್ ಏಕ್ ಫೀಸ್ ಲಗಾಯಾ। ಅನಂತರ ಒಂದಿಷ್ಟು ಶುಲ್ಕ ಅಂತ ನಿರ್ಧರಿಸಿದೆ। ಉಸ್ಕಾ ಬಾದ್ ಮೇನೆ ಟೈಮಿಂಗ್ ಏರ್ಲಿ ಮಾರ್ನಿಂಗ್ ಕಿಯಾ 4:30 ಬಜೆ। ಅನಂತರ ಇವರು ಸಮಯವನ್ನು 4:30ಗೆ ಮಾಡಿದರು। 4:30 ಬಜೆ ದಾರು ಪೀಗೆ ನೀ ಬೈಠೆ ನೀ ಬೈಠೆ ಅಂದ್ರೆ ಬೆಳಿಗ್ಗೆ 4:30 ಗಂಟೆಗೆ ಯಾರು ಕುಡಿದು ಬರ್ಲಿಕ್ಕಿಲ್ಲ। ಸೊ ಜಿಸ್ಕೋ ಜಿಸ್ಕೋ ಇಂಟ್ರೆಸ್ಟ್ ಏ ಹೋಯಿ ಆತಾ ಹೈ, ಯಾರಿಗೆ ಆಸಕ್ತಿ ಉಂಟ ಅವರು ಮಾತ್ರ ಬರ್ತಾರೆ। आएगा तो 2-3 दिन में, मतलब जो 5 उंगली है ये दिन 5 दिन का अंदर वो एस्ट्रल ट्रैवल करेगा ही करेगा। बंदर है आप हत्या के बंदर है बेरलिनी के दिन है लेकिन 5 दिन अगले ले वह सूक्ष्म शरीर मार्डिये मारता रहता। एस्ट्रल ट्रैवलिंग के लिए जो परिवर्तन हमारा शरीर में हो रहे वो मेरा करते हुए मेरा रॉकेट साइंस है। सूक्ष्म शरीर यान परिवर्तन आगे इसमें आप लोगों का कोई कष्ट नहीं, कोई योगदान नहीं। योगदान सिर्फ आपको क्या है, मैं जो बोलेगा उसी तरह आप बैठना ही है। निस्वार्थ होना है, निस्वार्थ शवकरी और नशा नहीं करना है। शराब कुड़ी बार तो जो लोग आएगा उसका फैमिली उसका साथ चाहिए। यार बरता रहा अवरा कुटुंब मात्र वट्टी गिर बेका। फैमिली को छोड़ के दूर जाने वाला मेरे पास आएगा तो मैं उसको कोई भी हेल्प नहीं करूंगा। कुटुंब वन्नु बिट्टु ओब्बने नानु बर्तेने अंत हेळोनिगे इवरिंद यावदे उपकार आगुदिल्ल अंत। हमारा भगवान हमारा गुरु लोग भी देखो सब भार्या पत्नी फैमिली का साथ रहता हूं। नीवु नोडि हिंदे अल्ल ಗುರುಗಳು ದೇವರೆಲ್ಲ ತನ್ನ ಪತ್ನಿಯರೊಂದಿಗೆ ಜೀವನ ಮಾಡ್ತಾ ಇದ್ರು। ಮೇ ಬಿ ವೈಸಾ ಮೇ ಬಿ ಫ್ಯಾಮಿಲಿ ಕಾ ಸಾಥ್ ರಹತಾ ಹೂ। ಹಾಗಾಗಿ ಇವರು ಕೂಡ ಇವರ ಪತ್ನಿ ಮಕ್ಕಳ ಜೊತೆಗೆ ಜೀವನ ಮಾಡ್ತಾರೆ। ಮೇ ಬ್ರಹ್ಮಜ್ಞಾನ ಪಾನೆ ಕೆ ಲಿಯೆ ಮೇ ಫ್ಯಾಮಿಲಿ ಕೋ ಛೋಡ್ ಕೆ ನಹಿ ಭಾಗಾ ಹೈ। ಅವರು ಹೇಳಿದ್ರು ಬ್ರಹ್ಮಜ್ಞಾನಕ್ಕಾಗಿ ನನ್ನ ಕುಟುಂಬವನ್ನ ತ್ಯಜಿಸಲಿಲ್ಲ ಅಂತ। ಕುಟುಂಬ ಕೋ ಫ್ಯಾಮಿಲಿ ಕೋ ಸಾಥ್ ಮೇ ಮೇ ಲೇಕೆ ಚಲ್ ರಹಾ ಹೂ। ಕುಟುಂಬದ ಜೊತೆಗೆ ಅವರು ನಡೀತಾ ಇದ್ದಾರೆ। ಈ ಹಮಾರ ಸಂಸ್ಕೃತಿ ಯೇ ಹಮಾರ ಸನಾತನ ಧರ್ಮ ಕಾ ಕರ್ತವ್ಯ ಹೈ। ಯಾಕಂತ ಹೇಳಿದ್ರೆ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಇದೇ ರೀತಿಯಲ್ಲಿ ನಡಿಬೇಕು ಮತ್ತೆ ಇದು ಕರ್ತವ್ಯ ಅಂತ ಹೇಳ್ತಾರೆ। ಸರ್ ಸನಾತನ ಲೋಗೋಂ ಕಾ ಕರ್ತವ್ಯ ಭಾರ್ಯಾ ಕೋ ಇತನಾ ದೇವತಾ ಜೈಸಾ ಮತ್ಲಬ್ ಲೇಕೆ ಚಲ್ನಾ। ಹಾಗಾಗಿ ಸನಾತನ ಸಂಸ್ಕೃತಿ ಹೇಗೆ ಹೇಳ್ತ ಅಂತ ಹೇಳಿದ್ರೆ ಹೆಂಡತಿಯನ್ನು ಅಷ್ಟು ಪವಿತ್ರತೆಯಿಂದ ನಾವು ಅವಳನ್ನು ಕರ್ಕೊಂಡು ಹೋಗ್ಬೇಕು ಅಂತ। ಐಸಾ SMS ತಸ್ಮೈ ಕಾ जो कानून जो नियम एकदम पालन करने वाला कौन है उसको, इसलिए मैं 10 दिन का क्लास दे रहा है ना। कानून नियम उंटते आ नियम प्रकार 10 दिवस
तरगति नडसिकोडता जस्ट इनका क्लास सुनते ही ऑटोमेटिकली उसका चौकरी खाना और नशा और फैमिली का झगड़ा ये सब बंद हो जाएगा। 10 दिन क्लास ಕೇಳಿದ್ರೆ ಒಂದೊಮ್ಮೆ ಕುಟುಂಬದೊಳಗೆ ಜಗಳ ಇದ್ರು ಅಥವಾ ಶರಾಬು ಕುಡಿಯುವಂಥದ್ದು ಅಥವಾ ಶವ ತಿನ್ನೋದು ಇದೆಲ್ಲ ಬಿಟ್ಟು ಹೋಗ್ತದೆ ಅಂತೆ। जब फैमिली साथ में होगा तभी उसका घर का अंदर लक्ष्मी आएगा। कुटुंब जोते सेरी दिखे बंदा का कुटुंब दली ऐश्वर्य बरतले। सुनने वाला सब सोचो के देखो जिस जिसका घर पे पैसा नहीं जिस जिसका घर पे प्रॉब्लम है उसका वाइफ को हस्बैंड हस्बैंड को वाइफ ने एक दूसरे को झगड़ा करते रहेगा तो घर का अंदर कभी भी ऐश्वर्य नहीं आएगा। गुरु जी वीक्षक ನೀವೊಂದೊಮ್ಮೆ ಮನೆಯಲ್ಲಿ ಗಂಡ ಹೆಂಡತಿದ್ದು ಒಬ್ರೊಬ್ರು ಜಗಳ ಮಾಡಿದ್ರೆ ಅಂತಲ್ಲ ಎಂದಿಗೂ ಮನೆಗೆ ಲಕ್ಷ್ಮಿ ಬರುವುದಿಲ್ಲ। ವೈಫ್ ಹಸ್ಬೆಂಡ್ ಕೋ ಕೈಸಾ ಯುನೋ ಟೇಕ್ ಕೇರ್ ಆಫ್ ಕರ್ನಾ ವೈಫ್ ಕೋ ಹಮ್ ಐಸಾ ಬೋಲ್ತಾ ವೈಫ್ ನಹೀ ಬೋಲ್ತಾ ಪತಿ ಪತ್ನಿ ಪತಿ ವೃದ್ಧಾ ಧರ್ಮ ಪತ್ನಿ ಪತಿ ವೃದ್ಧಾ ಧರ್ಮ ಪತ್ನಿ ಇಸ್ಕಾ ಮತ್ಲಬ್ ಪತಿ ಕೋ ವೃದ್ಧ ಶುದ್ಧಿ ಸೇ ಪಾಲನ್ ಪಾಲನ್ ಕರ್ಕೆ ಉಸ್ಕೋ ವೃದ್ಧ ಶುದ್ಧಿ ಸೇ भगवान की तरह लेके जाने वाला कौन है वही पतिव्रता पत्नी पत्नी है। अगर धर्म पत्नी है धर्म सिर्फ धर्म के लिए वो खड़ा होता है। तस्मै गुरुजी हीगे हेंडतिगे पत्नी अंत इन पर्याय शब्द इद्दरू कूड बरी पत्नी अल्ल धर्म पत्नी अंद्रे एनु व्रत नियमगळिंद इद्दु आ धर्म पत्नी ಗಂಡನನ್ನು ದೇವತಾ ಮಾರ್ಗದಲ್ಲಿ ಕೊಂಡು ಹೋಗುವಂತೆ ಮಾಡುವ ಶಕ್ತಿ ಇರುವವಳು ಧರ್ಮಪತ್ನಿ। ಪತಿ ಪತ್ನಿ ಕೋ ಪಾವ ಐಸಾ ಟಚ್ ಕರ್ಕೆ ದೇವತಾ ಜೈಸಾ ಮಾನ್ನೆ ಕಾ ತಭಿ ವೈಫ್ ಐಸಾ ಮತಲಬ್ ಲಕ್ಷ್ಮಿ ದೇವಿ ಜೈಸಾ ಬನೇಗಾ ತಭಿ ಘರ್ ಕಾ ಅಂದರ್ ಸಾರಾ ಐಶ್ವರ್ಯ ಆತಾ ಹೈ। ಗಂಡನಾದವ ಪತ್ನಿಯನ್ನು ಧರ್ಮಪತ್ನಿಯಾಗಿ ಹೇಗೆ ನೋಡಬೇಕು ಅಂತ ಹೇಳಿದ್ರೆ ಅವಳ ಪಾದ ಮುಟ್ಟಿ ನಮಸ್ಕಾರ ಮಾಡಿದಾಗ ಧರ್ಮಪತಿ ಪತ್ನಿಯೇ लक्ष्मी आगुत्ताले। इसी तरह छोटा मोटा चेंजेस करके मेडिटेशन कर लो आप मास्टर ट्रैवलिंग करेगा वैसा ट्रैवलिंग तो नहीं डायरेक्ट में भगवान का सामने ही बिठाएगा और क्या चाहिए। अरे सूक्ष्म शरीर यान याके ನೀವು ಈ ನಿಯಮಕ್ಕೆ ಅನುಸಾರವಾಗಿ ಧ್ಯಾನ ಮಾಡಿದ್ರೆ ನಿಮ್ಮನ್ನು ಭಗವಂತನ ಹತ್ತಿರವೇ ನಾನು ಕರ್ಕೊಂಡು ಹೋಗ್ತೇನೆ। ಸಿರ್ಫ್ ಆಸ್ಟ್ರಲ್ ಟ್ರಾವೆಲಿಂಗ್ ಆಫ್ಟರ್ ಆಸ್ಟ್ರಲ್ ಟ್ರೀಟ್ಮೆಂಟ್ ಬಿ ಚಲ್ರೆ ಮಹಾರಾಜ್। ಸೂಕ್ಷ್ಮ ಶರೀರ ಯಾನ ಮಾತ್ರ ಅಲ್ಲ ಸೂಕ್ಷ್ಮ ಶರೀರಕ್ಕೆ ಉಪಚಾರವೂ ಕೂಡ ನಡೀತದೆ ಅಂತ। ಓ ಟ್ರೀಟಿಂಗ್ ಕರ್ನೆ ವಾಲ ಮೇನ್ ನಹೀ ಹಮಾರಾ ಚರಕ ಶುಶ್ರುತ ಮುನಿ ಋಷಿ ಲೋಗ್ ಆಕೆ ಉಸ್ಕಾ ಆಪರೇಷನ್ ಕರೇಗಾ ಉಸ್ಕಾ ಟ್ರೀಟ್ಮೆಂಟ್ ಕರೇಗಾ ಜೋ ಪ್ರಾಬ್ಲಮ್ ಹೈ 45 ಮಿನಿಟ್ ಮೇ ಖತಮ್ ಕರ್ಕೆ ವಾಪಸ್ ಕೌನ್ ಸಾ ಬಿ ಬಿಮಾರ್ ರಹನೆ ದೋ ट्रीटमेंट या इज अ पार्ट ऑफ उनका यू नो दिल साफ होने चाहिए निस्वार्थ होने चाहिए इसलिए तो 10 डेज का क्लास में उसको परिवर्तन करवा रहे देन उसका मतलब ऑटोमेटिक ट्रीटमेंट भी होता है। बहुत लोगों का मतलब आई ऑपरेशन हार्ट ऑपरेशन और यूट्रस रिलेटेड थिंग्स बहुत सारे ऑपरेशन हो चुका है। ಹಾಗೆ ಈ ಸೂಕ್ಷ್ಮ ಶರೀರದ ಯಾನದ ವಿಚಾರದಲ್ಲಿ SMS ಸ್ವಲ್ಪ ಭಿನ್ನವಾಗಿ ನಿಲ್ತದೆ ಹೇಗೆ ಅಂತ ಕೇಳಿದ್ರೆ ಇಲ್ಲಿ ಸೂಕ್ಷ್ಮ ಶರೀರ ಯಾನಕ್ಕೆ ಚಿಕಿತ್ಸೆ ಆಗ್ತದೆ ಚಿಕಿತ್ಸೆ ಕೊಡುವ ವೈದ್ಯರು ಯಾರು ಅಂತ ಕೇಳಿ ತಸ್ಮೈ ಗುರುಜಿಗಳೆಲ್ಲ ಬದಲಾಗಿ ನಮ್ಮ ಪುರಾಣದಲ್ಲಿ ಬರುವಂತ ಋಷಿವರ್ಯರಾದ ಚರಕ ಸುಶ್ರುತ ಇವರೆಲ್ಲ ಬಂದೇ ನಮಗೆ ಚಿಕಿತ್ಸೆಯನ್ನು ಕೊಡ್ತಾರೆ ಅಂತ ಗುರುಜಿ ಹೇಳೋದು। ಇದೇ ಮೇರ ಲಕ್ಷಿ SMS ಮೆಡಿಟೇಷನ್ ಸಿಗಾಕೆ 4 ರೂಪಾಯಿ 5 ರೂಪಾಯಿ ಕಮಾನೆ ಕೇಳಿ ನೀ ಹಮಾರ ರಿಸರ್ಚ್ ಚಲ್ ರೇ अराउंड 8-9 डॉक्टर्स का एक टीम है हमारा। अभी क्या है मेरे पास इतना पैसा नहीं मैं जो पैसा मेडिटेशन फीस लेता हूँ उसी से तो हमारा आश्रम चला रहे उसी से हमारा रिसर्च सेंटर चला रहे एवरीथिंग उसी में से चल रहा है। ऑल आर वेल एजुकेटेड डॉक्टरेट पीपल है। हमको ये रिसर्च सेंटर चलाने के लिए बहुत पैसा चाहिए वो तो हमारे पास है ही नहीं बट जो है उसमें से हम एडजस्ट करके चला रहा हूँ। ये भावी फ्यूचर में ಇಂಡಿಯಾ ಕೋ ಬಹುತ್ ಬೆನಿಫಿಟ್ ಹೋನೆ ವಾಲ ಹೈ। ಗುರುಜಿ ಹೇಳ್ತಾರೆ ಅವರ ಹತ್ರ ಹಣ ಏನು ಇಲ್ಲಂತೆ ಈಗ ಈ ಧ್ಯಾನದ ಜೊತೆಗೆ ಒಂದು ಸಂಶೋಧನೆ ಕೂಡ ನಡೀತಾ ಇದೆ ಅದರಲ್ಲಿ 8 ಒಳ್ಳೆಯ ಅರ್ಹತೆಯುಳ್ಳ ವೈದ್ಯರ ತಂಡ ಇದೆ ಹಾಗಾಗಿ ಅದಕ್ಕೆ ಬಹಳ ಹಣ ಬೇಕಂತೆ ಅದಕ್ಕೆ ಬೇಕಾಗಿ ಇವರು ಒಂದಿಷ್ಟು ಶುಲ್ಕವನ್ನು ನಿಗದಿಪಡಿಸಿ ಇದರಿಂದಲೇ ಆಶ್ರಮ ನಡಿಬೇಕು ಇದರಿಂದಲೇ ಸಂಶೋಧನೆ ಕೂಡ ನಡಿಬೇಕು ಸಂಶೋಧನೆ ಯಾಕೆ ಭವ್ಯ ಭಾರತದ ಕನಸನ್ನು ಹೊತ್ತಿರುವ ತಸ್ಮೈ ಗುರುಜಿಗಳಿಗೆ ಈ ಸಂಶೋಧನೆ ಧ್ಯಾನದ ಮೇಲೆ ಅತಿ ಅಗತ್ಯ ಅಂತ ಹೇಳಿದ್ರು। ಮೇ ಕರ್ನೆ ಕಾ ರೀಸನ್ ಔರ್ ಕುಚ್ ನಹೀ ಮೇರಾ ನಿಸ್ವಾರ್ಥ ವಜಾ ಸೇ ಮೇರಾ ಗುರುನೇ ಮುಝೆ ಏಕ್ ಆಶೀರ್ವಾದ ದಿಯಾ ಇತನಾ ಅನುಭವ ಮಿಲಾ ಇತನಾ ನಾಲೆಡ್ಜ್ ಮಿಲಾ ಹೈ ಅಭಿ ಮೇರಾ ಗುರು ಕಾ ಏಕ್ ಇಚ್ಛಾ ಥಾ ಯೇ ವಿಶ್ವ ಮತಲಬ್ ಮುಠಿ ಪೇ ಲೇಕೆ ಆನಾ
मतलब पूरा बीच भारत का मुठी में ओके इवर गुरु श्रीमन श्री नारायण गुरु संकल्प अंते ಏನು ಅಂತ ಏನು ಹೇಳಿದ್ರೆ ಇದು ಎಲ್ಲರಿಗೂ ಸಿಗಬೇಕು ಆಮೇಲೆ ಇಡೀ ಪ್ರಪಂಚ ನಮ್ಮ ಸಂಸ್ಕೃತಿಯ ತಟ್ಟೆಯಲ್ಲಿ ಸಂಸ್ಕೃತಿಯ ಅಂಗೈಯಲ್ಲಿ ಕೂರಬೇಕು ಎಂಬುದು ಅವರ ಗುರುವಿನ ಇಚ್ಛೆಯಂತೆ ಅದಲ್ಲ ಗುರುವಿನ ಆಶೀರ್ವಾದದಿಂದಲೇ ಈ ಬ್ರಹ್ಮಜ್ಞಾನವು ಅವರಿಗೆ ಏನು ಶಕ್ತಿಗಳು ಪ್ರಾಪ್ತಿಯಾಗಿದೆ ಅದು ಗುರು ಕಾಣಿಕೆ ಅಂತ ಅವರು ಹೇಳ್ತಾರೆ ये जो हमने मुट्ठी पे बोल दिया मतलब ऐसा मत सोचो हिंदू का मुट्ठी पे दुनिया पूरा आना है नहीं तो मेरा मुट्ठी पे आना वैसा नहीं हमारा संस्कृति है बहुत बड़ा थिंग है वो संस्कृति का मुट्ठी मतलब उनका जो मेन की है उसी का अंदर सारा दुनिया जुड़ेगा ना दुनिया पूरा चमकेगा गुरुजी अंत ಹೇಳಿದ್ರೆ ಇಲ್ಲಿ ಹಿಂದುತ್ವವಾದಿ ಅಂತ ನೀವು ತಿಳ್ಕೊಳ್ಳಬೇಡಿ ಬದಲಾಗಿ ಇಡೀ ವಿಶ್ವ ತನ್ನ ಮುಷ್ಟಿಯಲ್ಲಿ ಬರಬೇಕು ಅಂತೇಳಿ ಅದರ ಅರ್ಥ ಅಧಿಕಾರ ಬಲದಿಂದ ಅಂತೇಳಿ ಅಲ್ಲ ಬದಲಾಗಿ ಸನಾತನ ಸಂಸ್ಕೃತಿಯಲ್ಲಿ ಅಷ್ಟು ರಹಸ್ಯಗಳು ಒದಗಿವೆ ಜೊತೆಗೆ ಇಡೀ ವಿಶ್ವ ಸನಾತನ ಸಂಸ್ಕೃತಿಗೆ ಬಂದಲ್ಲಿ ಜೀವನ ಬೆಳಗುತ್ತದೆ ಆದ್ದರಿಂದ ಅದು ಆಗಬೇಕು ಅಂತ ಅವರು ಹೇಳುವರು ಅಬೆ ಎಕ್ ಸಿಂಪಲ್ ಎಕ್ಸಾಂಪಲ್ ಲೇ ಲೋ ಅಬೆ ಹಮ್ ಜ್ಯೋತಿಶಾಸ್ತ್ರ ಲೇ ಲೋ ಕುಚ್ ಲೋಗೋ ಕೋ ವಿಶ್ವಾಸ್ ಹೈ ಕುಚ್ ಲೋಗೋ ಕೋ ವಿಶ್ವಾಸ್ ನಹೀ ಹೈ ವೋ ತೋ ಹೈ ವಿಶ್ವಾಸ್ ಹೋಯೆ नहीं है बात अलग है मगर ज्योतिष शास्त्र सच है ज्योतिष बोलेगा तो सूर्य चंद्र नक्षत्र ये सारा लोगों को मुट्ठी पे लाया हुआ गुरु परंपरा था वो गुरु को मालूम है एक इंसान को मतलब हमारा ब्लड टेस्ट करेगा तो हमको क्या क्या डिसीजेस है क्या आने वाला है अभी का सिचुएशन क्या है ये सब साइंस ने हमको सिखाया लैब रिपोर्ट में पूरा आ जाता है एग्जैक्टली उसके लिए हमको मशीन चाहिए स्टाफ चाहिए बहुत सारा मतलब खर्चा भी है ये जो हमारे ऋषि लोग जो कनेक्ट किया था उसमें पैसा का जरूरत नहीं जस्ट ध्यान में बैठो उसका सारा ब्रह्म ज्ञान मिल गया अभी आपको ये जो कुंडलिनी आपको बराबर आपका जो जन्म कुंडलिनी मिलेगा तो वो कैलकुलेट करेगा तो पता चलेगा आप कितना एज में मरने वाला है कितना एज में शादी होने वाला है कितना एज में आपको क्या डिसीजेस कैसा होने वाला है एवरीथिंग प्रिसाइज करके वी कैन प्लान अवर लाइफ सो ये पूरा पहले ही समझ में आ जाता है दिस इज ऑलरेडी हमारा संस्कृति का मतलब पुराना संस्कृति का एक यू नो मतलब इसको बोलते हैं ज्योतिषी इसको बोलते हैं ज्योतिषी वो ज्योतिष देखने वाला ज्योतिष हैंडल करने वाला गलत है तो ज्योतिष कंप्लीट गलत हो गया प्लीज गुरुजी ज्योतिष शास्त्र बहुत हे ज्योतिष शास्त्र ಎಂಬುದು ಅದು ಋಷಿ ಮುನಿಗಳ ಆವಿಷ್ಕಾರ ಆದರೆ ಈಗ ಪ್ರಸ್ತುತ ಅದನ್ನು ಹೇಳುವವನಲ್ಲಿ ವ್ಯತ್ಯಾಸ ಆಗುವುದಲ್ಲದೆ ಜ್ಯೋತಿಷ್ಯವನ್ನು ನಂಬುವುದು ನಂಬದೇ ಬಿಡಿ ಆದರೆ ಜ್ಯೋತಿಷ್ಯ ಶಾಸ್ತ್ರ ನೂರಕ್ಕೆ ನೂರು ಸತ್ಯ ನೋಡಿ ನೀವು ಒಂದು ಕುಂಡಲಿಯನ್ನೇ ನಿಮ್ಮ ಜಾತಕವನ್ನು ತಗೊಳ್ಳಿ ಒಬ್ಬ ವ್ಯಕ್ತಿಯ ಮರಣ ಯಾವಾಗ ವ್ಯಕ್ತಿಯ ವಿವಾಹ ಯಾವಾಗ ಉನ್ನತಿ ಯಾವಾಗ ಮರಣ ಯಾವಾಗ ಅಂತ ಸ್ಪಷ್ಟವಾಗಿ ಅದರಲ್ಲಿ ಬರೆದಿದೆ ಅದನ್ನ ನೋಡುವ ಶಕ್ತಿ ಬೇಕು ಅಷ್ಟೇ ಅಂತ ನೀವು ಆಧುನಿಕ ವೈದ್ಯಕೀಯ ವಿಚಾರ ತೆಗೊಂಡಾಗ ನಮ್ಮ ರಕ್ತವನ್ನು ನೋಡಿ ರೋಗ ನಿರ್ಧಾರ ಮಾಡ್ತಾರೆ ಹಾಗೆ ನಮ್ಮ ಜೀವನದ ಬಗ್ಗೆ ಜಾತಕ ನೋಡಿ ನಿರ್ಧಾರ ಮಾಡುವ ಒಂದು ಶಾಸ್ತ್ರ ಇದ್ರೆ ಅದಕ್ಕೆ ಜ್ಯೋತಿಷ ಶಾಸ್ತ್ರ ಅಂತ ಹೇಳ್ತಾರೆ ಹಾಗಾಗಿ SMS ಮೆಡಿಟೇಷನ್ಗೂ ಇದಕ್ಕೂ ಬಹಳವಾದ ಒಂದು ಹತ್ತಿರದ ನಂಟು ಉಂಟು ಅಂತ ಗುರುಜಿ ಹೇಳ್ತಾರೆ ಈ ಜ್ಯೋತಿಷಾಸ್ತ್ರ ಹಮ್ಕೋ ಅಂಗ್ರೇಜಿ ಮೇ UK ಯೂನಿವರ್ಸಿಟಿ ಸೇ ಮಿಲ್ನೆ ವಾಲಾ ಯೇ ಯೂನಿವರ್ಸಿಟಿ ಬನಾವೋ ಉಸಿ ಮೇ ಸೇ ಅಂಗ್ರೇಜಿ ಮೇ ಮಿಲೇಗಾ ತೋ ಪೀಪಲ್ ಕೋ ಟೈಪ್ ಆಯೆಂಗೆ ಆಟೋಮ್ಯಾಟಿಕಲಿ ಸೀಕೇಗಾ ದೇ ವಿಲ್ ಸ್ಟಾರ್ಟ್ ಮಾಡ್ರನ್ ಜ್ಯೋತಿಷಿ ಹೋ ಜಾತಾ ಡೆಫಿನೆಟ್ಲಿ ದೇ ವಿಲ್ ಸ್ಟಾರ್ಟ್ ಬಿಲೀವಿಂಗ್ ಓಕೆ ಅದೇ ಇದನ್ನು ಇದು ಪಾಶ್ಚಾತ್ಯ ರಾಷ್ಟ್ರಕ್ಕೆ ಹೋಗಿ ಈಗ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಿದ್ರೆ ಉಂಟಲ್ಲ ಎಲ್ಲ ಕೋಟ್ ಬೆಂಡ್ ಕೋಟ್ ಹಾಕಿ ಇವರು ಚಂದ ಅಧ್ಯಯನ ಮಾಡ್ತಾರಂತೆ ಮತ್ತೊಂದು ಪಾಯಿಂಟ್ ಉಂಟು ಈ ಜ್ಯೋತಿಷ ಅಂದ್ರೆ ಏನು ಸೂರ್ಯ ನಕ್ಷತ್ರ ಚಂದ್ರ ಇದರ ಗತಿ ವಿಧಾನ ಇದರ ನಿಯಂತ್ರಣ ಬಗ್ಗೆ ಅಧ್ಯಯನ ಮಾಡಿದ್ದ ಒಂದು ಶಾಸ್ತ್ರ ಜ್ಯೋತಿಷ ಶಾಸ್ತ್ರ ಅಂತ ಈ ಸಾರಾ ಸಂಸ್ಕೃತಿ ಮೇ ಹೇ ಮಗರ್ ಉನ್ಕೋ ಸಮಜ್ನೆ ಕೆ ಲಿಯೆ ದೇ ಹಾವ್ ಟು ಲರ್ನ್ ದ ಮೆಡಿಟೇಷನ್ ಟೆಕ್ನಿಕ್ ಅಗರ್ ಬಾಕಿ ಸಂಸ್ಕಾರ ಮೇ ದೇಖೇಗಾ ತೋ ಉನ್ಕೋ ಮೆಡಿಟೇಷನ್ ಬೋಲ್ ಕೆ ಏಕ್ ಟೆಕ್ನಿಕ್ ಹಿ ನಹೀ ದಾರು ಪೀನಾ ಖಾನಾ ಖಾನಾ ಮಸ್ತಿ ಕರ್ನಾ ಯಹಿ ಸಬ್ ಲೋಗ್ ಸಿಖಾ ರಹೇ ಇದು ಸನಾತನ ಧರ್ಮ ಸನಾತನ ಸಂಸ್ಕೃತಿಯ ಕೊಡುಗೆ ಜ್ಯೋತಿಷ ಶಾಸ್ತ್ರ ಹಾಗಿದ್ದರೆ
ज्योतिष शास्त्र रहस्यवन्नु अरियुवुदु हेगे इदिके बेकु एस एम एस ध्यान अंत गुरुजी हेळ्ता इद्दारे बाकी संस्कृतियल्लि कुडियुवंतद्दु मोजु मस्ति इदे आदरे सनातन धर्म संस्कृतियल्लि अदु इल्ल अंत गुरुजी हेळ्तारे दूसरा चीज है देखो अभी हमारा काम शास्त्र देखो वास्तु शास्त्र देखो अभी काम शास्त्र किसी ने जो जिस तरह से चाहिए उसी तरह से वो सीखने के लिए कोशिश करेगा तो उसका फैमिली लाइफ एकदम कड़क हो जाएगा। नाउ पीपल वेरी पीपल नो वो तीन लेटर सबको मालूम है सेक्स उसका आगे पीछे क्या किसी को मालूम नहीं। उसका आगे लव मेकिंग बोल के एक चीज़ है उसका आगे दूसरा एक चीज़ है प्रपंच से लेन होने का एक डिवाइन एनर्जी का एक तरीका है। देन उसी का ऊपर भी और एक तरीका है एक किसको कौन सिखाएगा वात्सायन कामशास्त्र के परिकल्पने गुरुजी कोडुदु हीगे इदु नमगे ईग आधुनिकरिगे गोत्तिरुवुदु ओंदु सामान्य इदु स्नेहत्व अथवा स्त्री पुरुष ಇದು ಸಮ್ಮಿಲನ ಅಂತ ಹೇಳಿದರೆ ಒಂದು ಲೈಂಗಿಕ ಕ್ರಿಯೆಗೆ ಮಾತ್ರ ಸೀಮಿತ ಮಾಡಿದ್ದಾರೆ ಸೆಕ್ಸ್ ಅಂತ ಹಾಗಲ್ಲ ಕಾಮಶಾಸ್ತ್ರವನ್ನು ಅಧ್ಯಯನ ಮಾಡುವ ರೀತಿಯಲ್ಲಿ ಅಧ್ಯಯನ ಮಾಡಿದರೆ ಬಹಳ ಸುಂದರವಾದ ಸುಖಿ ಕುಟುಂಬದ ಜೀವನ ಸಾಧ್ಯ ಅಂತ ಹೇಳ್ತಾರೆ ಅದಲ್ಲ ಒಂದು ಶಾರೀರಿಕ ಸಂಬಂಧಕ್ಕೆ ಒಂದು ಒಳ್ಳೆಯ ವ್ಯಾಖ್ಯಾನವನ್ನು ಮಾಡಿತು ಕಾಮಶಾಸ್ತ್ರ ಜೊತೆಗೆ ದೈವೀಭಾವದ ಸಂಬಂಧ ಹೇಗೆ ರಚಿಸಬೇಕು ಎಂಬುದು ಕೂಡ ಅದು ಸ್ವಲ್ಪ ಮೇಲ್ಸ್ತರದ ವಿದ್ಯೆ ಅದು ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಉಂಟು ಅಂತ ಹೇಳಿದ್ರು ಸ್ವಾಮಿ ಗುರುಜಿ ಹರ್ ಚೀಸ್ ಮೇ ಹಮಕು ಇತನಾ ಡೀಟೇಲ್ ಸಿಖಾನೆ ಕೆ ಲಿಯೆ ಹರ್ ಗುರು ಲೋಗ್ ಹರ್ ಟೈಪ್ ಕಾ ಗ್ರಂಥ ಬನಾ ಕೆ ಛೋಡಾ ಹೈ ಮಗರ್ ಹಮಾರಾ ಅಂಗ್ರೇಜಿ ಲೋಗ್ ಹಮಕು ಕ್ಯಾ ಕಿಯಾ ಯೆ ಸಬ್ ಗಲತ್ ಹೈ ಬೋಲ್ ಕೆ ಸೈಡ್ ಮೇ ಹಟಾ ಕೆ ಹಮಕು ये प्लस ये फोर आप बी फोर बॉम्ब ऐसा बोल के सिखा दिया ಗುರುಜಿ ಹೇಳಿದ್ರು ಹಾಗಾಗಿ ನಮ್ಮ ಹಿಂದಿನ ಋಷಿಮುನಿಗಳು ಗುರುಗಳು ಏನು ಮಾಡಿದರು ಅಂತ ಹೇಳಿದರೆ ಇದನ್ನೊಂದು ಸರಿಯಾದ ರೀತಿಯಲ್ಲಿ ಜನತೆಗೆ ತಲುಪಿಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಒಂದು ಶಾಸ್ತ್ರವನ್ನು ನಿರ್ಮಿಸಿದರು ಅದು ಜ್ಯೋತಿಷ್ ಶಾಸ್ತ್ರ ಆದರೆ ಪಾಶ್ಚಾತ್ಯರ ಸಂಸ್ಕೃತಿಯ ಪ್ರಭಾವದಿಂದಾಗಿ ಇದೆಲ್ಲ ನಮ್ಮಿಂದ ದೂರವಾಯಿತು ಅವರು ಎ ಅಂತ ಹೇಳಿದರೆ ಆ್ಯಪಲು ಬಿ ಅಂತ ಹೇಳಿದರೆ ಬಾಂಬ್ ಎಂಬ ಅಕ್ಷರಗಳಿಗೆ ಪರಿಕಲ್ಪನೆ ಕೊಟ್ಟು ನಮ್ಮನ್ನು ಸಂಸ್ಕೃತಿಯಿಂದ ದೂರ ಮಾಡಿದರು ಅಂತ आपको मैं थोड़ा पीछे लेके जा रहा हूँ हमारा संस्कृति कितना पीछे है पता करने के लिए 12,000 साल वाल्मीकि मेडिटेशन पे बैठा था इट्स ए हिस्टोरिकल थिंग है अभी वो 12 साल है तो उसका लाइफ स्पैन कितना था आइडिया नहीं 12 साल किसी ने मेडिटेशन किया मतलब उसका आगे पीछे भी होगा ना वो कहानी में ये वो मेडिटेशन का बीच में ये कहानी लिखा है दशरथ से लेके लवकुश तक लवकुश को कहानी सुनाने वाला स्टोरी है रामायण उसका मतलब उसके पीछे भी उसका लाइफ था ऑलमोस्ट पकड़ो 15,000 साल पुराना है भारतीय संस्कृत इतना मानने में कोई डाउट है ये तो दिख रहा है ये तो उसमें सामने कागज में दिख रहा है ना दिख रहा है ये हमारा पुराण में ही लिखा है उससे पहले हमको ये भी सिखाया था एक इंसान मरेगा तो उसका शरीर पंचभूत बनने चाहिए पंचभूत से निर्मित है ये पंचभूत निर्मित से जो भी शरीर है उसको पंचभूत बनाने से उसको मोक्ष मिलता है नोड़ी ವಲ್ಮೀಕಿ ಅಂತ ಹೇಳಿದ್ರೆ ಹುತ್ತ ಅಂತ ಅರ್ಥ ಉಂಟು ಆ ಹುತ್ತ ಬೆಳೆಯುವಷ್ಟರ ತನಕ ತಾನು ಪರಿವೇ ಇಲ್ಲದೆ ತಪಸ್ಸು ಮಾಡಿದ ಕಾರಣ ವಾಲ್ಮೀಕಿಗೆ ವಾಲ್ಮೀಕದಲ್ಲಿ ಮುಳುಗಿ ತಪಸ್ಸು ಮಾಡಿದ ಕಾರಣ ವಾಲ್ಮೀಕಿ ಎಂಬ ಹೆಸರು ಬಂತು ವಾಲ್ಮೀಕಿ ಆದ್ದರಿಂದ 12,000 ವರ್ಷಗಳ ಕಾಲ ತಪಸ್ಸು ಮಾಡಿ ರಾಮಾಯಣಕ್ಕೆ ಒಂದು ಟಿಪ್ಪಣಿ ಬರೆದು ಅದನ್ನು ಲವಕುಶರಿಗೆ ತಿಳಿಸಿದ್ದು ವಾಲ್ಮೀಕಿ ಹಾಗಿದ್ದರೆ ಅದಕ್ಕಿಂತ ಹಿಂದೆ ಕೂಡ ಈ ವಾಲ್ಮೀಕಿಯ ಜೀವನ ಇತ್ತು ಎಂಬುದು ನಮಗೆ ಗೊತ್ತಾಗ್ತದೆ ಅಂತ ಗುರುಜಿ ಹೇಳುವಂಥದ್ದು ಅಲ್ಲಿಯೇ ದಶರಥನ ಪ್ರಸ್ತಾಪ ಕೂಡ ಬರ್ತದೆ ಇಡೀ ಕುಟುಂಬ ಪರಂಪರೆಯ ಬಗ್ಗೆ ವಾಲ್ಮೀಕಿಯ ರಾಮಾಯಣ ಚರಿತ್ರೆ ತಿಳಿಸ್ತದೆ ಇದು ತಪಸ್ಸಿನ ಫಲ ಅಂತ ಗುರುಜಿ ಹೇಳುವಂತ ಅಭಿ 15,000 ಸಾಲ್ ಪಹಲೆ ಹಮಾರ ಸಂಸ್ಕೃತಿ ಮೇ ಯೇ ಲಿಖಾದ हमारा शरीर मतलब ह्यूमन बॉडी पंचभूत से निर्मित है उसको मरने का बाद पंचभूत बना के छोड़ना है तभी उसको मोक्ष मिलेगा इतना बड़ा सीक्रेट थिंग हमको सिखाने वाला ऋषि मुनि लोग हमारा संस्कृति में था हम उसी तरह जीने वाला लोग भी था मगर हमको
अंग्रेजी लोग आके इतना छोटा चीज में हमको गलत सिखा के छोड़ा, हम सब होमो सापियंस। गुरुजी बिट्टु होयितु, ಹಾಗಿದ್ರೆ ಭಾರತೀಯ ಸಂಸ್ಕೃತಿಗೆ ಸರಿಸುಮಾರು ಒಂದು 15,000 ವರ್ಷಗಳ ಇತಿಹಾಸ ಇದೆ ಅಂತ ಸಾಮಾನ್ಯವಾಗಿ ನಾವು ಕೇಳಲ್ಪಟ್ಟ ವಿಚಾರ. ಅದರಲ್ಲಿ ಏನು ಹುಟ್ಟು ಸಾವಿನ ಬಗ್ಗೆ ಹೀಗೆ ಪರಿಕಲ್ಪನೆ ಉಂಟು? ಪಂಚಭೂತಗಳಿಂದ ನಿರ್ಮಿತವಾದ ಈ ಮಾನವ ಶರೀರ ಪಂಚಭೂತಗಳಲ್ಲೇ ವಿಲೀನಗೊಂಡಾಗ ಮೋಕ್ಷ ಪ್ರಾಪ್ತಿಯಾಗ್ತದೆ ಎಂಬುದು ನಮ್ಮ ಧರ್ಮ ಗ್ರಂಥಗಳು ಹೇಳುವಂತ ವಿಶ್ವದ ಮಹಾನ್ ಗೂಢ ರಹಸ್ಯ ಅಂತ ತಸ್ಮೈ ಗುರುಜಿಗಳು ಹೇಳ್ತಾರೆ. ಆದ್ರೆ ಇಷ್ಟು ಒಳ್ಳೆಯ ಒಂದು ವೈಜ್ಞಾನಿಕ ಹಿನ್ನೆಲೆ ಇದ್ರೂ ಕೂಡ ನಾವು ಈಗ ಏನಾಯ್ತು ಅಂತ ಕೇಳಿದ್ರೆ, ಆಂಗ್ಲರ ಪ್ರಭಾವದಿಂದ ಮಾನವ ಸಂಕುಲ ಎಲ್ಲಿಂದ ಆರಂಭ ಆಯ್ತು ಅಂತ ಕೇಳಿದ್ರೆ, ನಮ್ಮ ಪೂರ್ವಜರು ಹೋಮೋಸೆಪಿಯನ್ಸ್ ಅಂತ ಹೇಳ್ತೇವೆ. ಹಮಕೊ ಹಮಾರ ಪುರಾಣ ಏ ಸಿಖಾಯ ಲೋಕಾ ಸಮಸ್ತ ಸುಗಿನೋ ಭವಂತು ಮಗರ್ ಹಮ್ನೆ ಸಿರ್ಫ್ 2,500 ಇಯರ್ಸ್ ಕಾ ಬಾಹರ್ ಲೋ ಕಾ ಜೋ ಪ್ರೆಷರ್ ಕಾ ವಜಾ ಸೆ ಹಮ್ನೆ ಯೇ ಪರಿವರ್ತನ್ ಕರ್ ದಿಯಾ ಲೋಕಾ ಸಮಸ್ತ ಸುಖಿನೋ ಭವಂತು ಚೇಂಜ್ ಕರ್ಕೆ ಮನುಷ್ಯ ಸಮಸ್ತ ಸುಖಿನೋ ಭವಂತು ಬನಾ ದಿಯಾ. ಪ್ರಾಚೀನ ಸಂಸ್ಕೃತ ಶ್ಲೋಕಕ್ಕೆ ಆಧುನಿಕ ಪರಿಕಲ್ಪನೆ, ಲೋಕ ಸಮಸ್ತ ಸುಖಿನೋ ಭವಂತು ಅಲ್ಲ ಮನುಷ್ಯ ಸಮಸ್ತ ಸುಖಿನೋ ಭವಂತು ಎಂಬ ಆ ಒಂದು ವಾಕ್ಯಕ್ಕೆ ನಮ್ಮ ಪಾಶ್ಚಾತ್ಯ ಸಂಸ್ಕೃತಿಯಿಂದಾಗಿ ನಾವು ಈಗ ವಾಲಿಕೊಂಡಿದ್ದೇವೆ ಅಂತ ಗುರುದು ಹೇಳ್ತಾರೆ. ನಮ್ಮ ಸಂಸ್ಕೃತಿ ಎಲ್ಲರಿಗೂ ಕೂಡ ಬದುಕು ಹಾಕಿದ್ದೆ, ಎಲ್ಲರೂ ಬದುಕಬೇಕು ಎಂಬ ಒಂದು ಸಂಪ್ರದಾಯ, ಒಂದು ಮನೋಸ್ಥಿತಿಯನ್ನು ಹೊಂದಿದವರು ನಾವಾಗಿದ್ದೇವೆ. ಇದು ಸನಾತನ ಧರ್ಮ ಸಂಸ್ಕೃತಿಯ ಭಾಗ ಅಂತ ಗುರುಜಿ ಹೇಳ್ತಾರೆ. ಆ ಬಾಬಿ ಉಪರ್ ಸೆ ಲೇಕೆ ನೀಚೆ ತಕ್ ಜಾವೋ ಹಮಾರ ಏಕ್ ಏಕ್ ಸ್ಟೇಜ್ ಕಾ ಭಾಷಾ ದೇಖೋ ಎವರಿ ಭಾಷಾ ಮೇಮ್ ಎವರಿ ಲ್ಯಾಂಗ್ವೇಜ್ ಮೇಮ್ ಅರೌಂಡ್ 30-60-70% ಸಾಂಸ್ಕ್ರಿಟ್ ವರ್ಡ್ಸ್. ಸಾಂಸ್ಕ್ರಿತ್ ಏ ಇತನಾ ಬಡಾ ಸಾಂಸ್ಕ್ರಿಟ್ ನಾ ಮತ್ಲಬ್ ಕ್ಯಾ ಹೈ? ಸಂಸ್ಕರಣ ಕಿಯಾ ಹುವಾ ವರ್ಡ್ಸ್ ಹೈ, ಸಂಸ್ಕರಣ ಕಿಯಾ ಹುವಾ ಲ್ಯಾಂಗ್ವೇಜ್ ಹೈ, ಉಸ್ಮೇ ಕೋಯಿ ಗಾಲಿ ನಹಿ, ಉಸ್ಮೇ ಕೋಯಿ ಗಲತ್ ಶಬ್ದ ನಹಿ, ಹರ್ ವರ್ಡ್ ಮೇಮ್ ಇತನಾ ಅಚ್ಚಾ ವೈಬ್ರೇಷನ್ ಹೈ, ಉಸ್ಕಾ ಏಕ್ ಏಕ್ ಶಬ್ದ ಹಮ್ ಯೂಸ್ ಕರೇಗಾ ತೋ ಹಮಾರಾ ಅಂದರ್ ವೋ ವೈಬ್ರೇಷನ್ ಆಯೇಗಾ. ಸೋ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಪನಾ ಆಪ್ ಆಯೇಗಾ ಕನೆಕ್ಟ್ ಮತ್ಲಬ್ ಅಕ್ಟಿವ್ ಹೋ ಜಾತಾ ಹೈ. ಈ ಚೀಸ್ ಕೋ ಅಲಗ ಅಲಗ ಸ್ಟೇಟ್ ಕೆ ಲಿಯೆ ಅಲಗ ಅಲಗ ತುಕ್ಕಡಾ ಕರ್ಕೆ ಕರ್ತೆ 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 ಅಭಿ ಈಸ್ಟ್ ಕನ್ನಡ ಹೋಯ್ ವೆಸ್ಟ್ ಕನ್ನಡ ಬಾತ್ ಕರೆಗಾ ತೋ ಏಕ್ ದೂಸರೆ ಕೋ ಸಮಜ್ ಮೇ ನಹೀ ಆಯೇಗಾ. ಭಾರತ ದೇಶದ ಸನಾತನ ಧರ್ಮದ ವೈವಿಧ್ಯತೆಯನ್ನು ಬಣ್ಣಿಸುವ ರೀತಿ ಹೀಗಿದೆ. ನಮ್ಮ ಪ್ರತಿಯೊಂದು ರಾಜ್ಯದ ಭಾಷೆ ನೀವು ತಿಳ್ಕೊಳ್ಳಿ, ಅದರಲ್ಲಿ 70%-ರಷ್ಟು ಸಂಸ್ಕೃತದ ಭಾಗವೇ ಇದೆ. ಸಂಸ್ಕೃತ ಅಂತ ಹೇಳಿದ್ರೇನು? ಸಂಸ್ಕರಿಸಿದ ಭಾಷೆಯೇ ಸಂಸ್ಕೃತ. ಯಾಕೆ ಹೀಗೆ ಹೇಳಿದ್ದಾರೆ ಅಂತ ಕೇಳಿದ್ರೆ, ಆ ಸಂಸ್ಕೃತ ಭಾಷೆಗೆ ದೈವಿಕ ಕಂಪನವನ್ನು ಸೃಷ್ಟಿ ಮಾಡುವ ಶಕ್ತಿ ಇದೆ ಅಂತ ಗುರುಜಿ ಹೇಳ್ತಾ ಇದ್ದಾರೆ. ದೂಸರ ಏಕ್ ಚೀಸ್ ಹೈ ಹಮಾರ ರಾಜ್ಯ ಮೇ ಇತನಾ ವೈವಿಧ್ಯ ಇದೆ, ಮತ್ಲಬ್ 30-30 crore ದೇವದಾಸ್ ಹೈ, ಓರ್ ಹಮಾರ ಶಬ್ದ ಮೇ ಬಿ ಇತನಾ ಡಿಫ್ರೆಂಟ್ ಹೈ. ಭಾರತ್ ಮೇ ಆಲ್ ಓವರ್ ಇಂಡಿಯಾ ಸುನೆ ಜಾಯ್ ದೇಖೆ ಜಾಯೇಗಾ ತೋ ಡಿಫ್ರೆಂಟ್ ಡಿಫ್ರೆಂಟ್ ಇತನಾ ಇತನಾ 50-50 kilometers ಕಾ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಆರೆ. ಓಕೆ, ಇತನಾ ಹಾಂ ಇತನಾ ಮಿಕ್ಸ್ ಮ್ಯಾಚ್ ಹೈ, ಫಿರ್ ಬಿ ಹಮಾರ ಬೀಚ್ ಮೇ ಕೋಯಿ ಪ್ರಾಬ್ಲಮ್ ನಹೀ ಥಾ. ಹಮಕೋ ಪ್ರಾಬ್ಲಮ್ ಇಸ್ಲೀಯೆ ಅಭಿ ಬನಾ ರೇ ಹಮಕೋ ತೋಡ್ ಬೋಡ್ ಕರ್ಕೆ ರಖೇಗಾ ತೋ ಬಾಕಿ ಲೋಗೋಂಕೋ ಹಮಸೆ ಕೋಯಿ ಬೆನಿಫಿಟ್ ಮಿಲೇಗಾ. ಬಾಕಿ ಲೋಗ ಆನೆ ಕಾ ವಜಾ ಸೆ ಹಮಾರ ಥೋಡಾ ಸೆ ಫೈಟಿಂಗ್ ಹುವಾ ಹೈ, ಅದರ್ವೈಸ್ ಹಮಾರ ಜೊ ಸಂಸ್ಕೃತಿ ಕಾ ಅಂದರ್ ದೇಖೋ ಕಹಾ ಕಿಸ್ಕೋ ಕ್ಯಾ ಫೈಟ್ ಹೈ. ಗುರುಜಿ ಹೇಳ್ತಾರೆ, ನಮ್ಮ ಭಾರತೀಯ ವಿವಿಧತೆಯಲ್ಲಿ ಏಕತೆ ಎಂಬ ತತ್ವದಲ್ಲಿ ಬದುಕಿ ಬಾಳಿದವರು ನಾವು. ನಮ್ಮಲ್ಲಿ ಹಲವು ರಾಜ್ಯಗಳು ಹಲವು ಭಾಷೆಗಳಿದ್ದರೂ ಕೂಡ ಅಲ್ಲಿ ಸಂಘರ್ಷ ಇರಲಿಲ್ಲ, ಅಲ್ಲಿ ಸಂಘಟನೆ ಇತ್ತು ಅಂತ ಹೇಳ್ತಾರೆ. ಈಗ ವಿಘಟನೆಗೆ ಕಾರಣ ಏನು ಅಂತ ಹೇಳಿದರೆ, ವಿದೇಶಿಗರ ಆಗಮನದಿಂದಲೇ ಅಲ್ಲಿ ವಿಘಟನೆ ಆಯಿತು. ಕಾರಣ ಏನು? ತಮ್ಮ ಸ್ವಂತ ಲಾಭಕ್ಕೆ ಸ್ವಾರ್ಥಕ್ಕೆ ಬೇಕಾಗಿ ನಿಸ್ವಾರ್ಥ ಸಂಸ್ಕೃತಿಯ ವಿಘಟನೆ ಆಯಿತು ಅಂತ ತಸ್ಮೈ ಗುರುಜಿಗಳು ಹೇಳ್ತಾರೆ. ಏ ಸಬ್ ಹಮಕೋ ಸಾಮ್ನೆ ದಿಖಾಯಿದರೆ ಇಸ್ಲೀಯೆ ಮೇಮ್ ಬತಾ ರಹಾ ಹೂಂ ಇತನಾ ಬಡಾ ಸಂಸ್ಕೃತಿ ಹಮಾರಾ ಥಾ ವೋ ಸಂಸ್ಕೃತಿ ಪೂರ ನೀಚೆ ಗಿರ್ ಚುಕಾ ಹೈ. ಇಸ್ಲೀಯೆ ಆಜಕಲ್ ಟ್ರಾವಲಿಂಗ್ ಬೋಲ್ತೇವೆ ಹಮಕೋ ಥೋಡಾ ಡೌಟ್ ಲಗ್ ರೇ ಯೇ ಕೈಸಾ ಹೋ ರೇ ಕ್ಯಾ ಹೋ ರೇ ಹೋ ಸಕ್ತಾ ಹೈ ಕ್ಯಾ. ಹಮಾರಾ ಪುರಾಣ ಋಷಿ ಲೋಗ್ ಮುನಿ ಲೋಗ್ ಗುರು ಲೋಗ್ ರಾಜಾ ಲೋಗ್ ಸಬ್ ಆಜಕಲ್ ಟ್ರಾವಲಿಂಗ್ ಕರ್ತಾ ಥಾ ವೋ ಸಮಾನ ಮೇ ಮೋಬೈಲ್ ವೋ ಟೈಮ್ ಪೆ ಇಟ್ ನಾರ್ಮಲ್ ಥಾ ಅಭಿ ಭೀ ನಾರ್ಮಲ್ ತೋ ಹೈ. ಸೊ ಅಭಿ ಎಸ್ ಎಮ್ ಎಸ್ ಮೆಡಿಟೇಷನ್ ನಾರ್ಮಲ್ ಹೋ ಗಯಾ.
सी असमस मेडिटेशन करने वाला सौ लोग आता है तो सौ लोग भी एस्ट्रल ट्रैवल कर रहे हैं, सभी लोग कर रहे हैं। ಪುರಾತನ ಕಾಲದಲ್ಲಿ ಅರವಿಂದ್ ಸರ್ ನೀವು ಕೇಳಿದ ಪ್ರಶ್ನೆ, ಸೂಕ್ಷ್ಮ ಶರೀರ ಯಾನ ಸಾಮಾನ್ಯರಿಗೂ ಸಾಧ್ಯವಾದಿತೆ, ಅದಕ್ಕೆ ತಸ್ಮೈ ಗುರುಜಿಯವರ ಉತ್ತರ, ಹಿಂದಿನ ಪುರಾತನ ಕಾಲದಲ್ಲಿ ರಾಜ ಮುನಿ ಮಹರ್ಷಿ ಎಲ್ಲರೂ ಕೂಡ ಸೂಕ್ಷ್ಮ ಶರೀರ ಯಾನ ಮಾಡೋದು ಒಂದು ಸಾಮಾನ್ಯ ವಿಚಾರವಾಗಿತ್ತು, ಆದರೆ ಈಗಲೂ ಕೂಡ ಸಾಧ್ಯ ಇದೆ, ಅದು ಎಸ್ ಎಂ ಎಸ್ ಧ್ಯಾನದಿಂದ ಪ್ರತಿಯೊಬ್ಬರಿಗೂ ಸಾಧ್ಯ ಇದೆ ಅಂತ ಗುರುಜಿ. उसने पहले ही पूछा क्लास में आके, मतलब मुझे पूछा, गुरुजी मुझे सूक्ष्म लोग यान करना है. मैंने पूछा किस लिए? नहीं, मुझे कुछ चीज़ का बारे में जानकारी चाहिए. आपको बैंक रॉबरी के लिए क्या? नहीं तो दूसरे किसी का बारे में पता करने के लिए क्या? हाँ हाँ, ऐसा बैंक रॉबरी नहीं, मुझे और कुछ डॉक्यूमेंट का बारे में. मैंने बोला ऐसा स्वार्थ काम के लिए ये मेडिटेशन यूज़ नहीं कर सकता है. जैसा आपने सोच लिया ना, आपको अनुभव ही नहीं मिलेगा. निस्वार्थ होएगा तो आपको ये मतलब सूक्ष्म लोग यान करने के लिए मौका मिलेगा. सूक्ष्म लोग यान मतलब यू नो एस्ट्रल ट्रैवलिंग मतलब दूसरे का घर पे जाना, उसका तिजोरी में क्या है देखने का, दूसरे का मतलब कुछ तो गलत का काम, गलत काम करने के लिए नहीं, हमारा अपना बेनिफिट के लिए नहीं, प्रपंच रहस्य जानने के लिए लोगों को ये यूज कर सकता है. नहीं तो सीक्रेट फावी प्रवचन ये कुछ काम के लिए नहीं है. जो मेडिटेशन में जो भी बेनिफिट मिलेगा, एवरीथिंग अपना बेनिफिट के लिए, और नहीं तो दुनिया मतलब प्रपंच का बेनिफिट के लिए, अपना पर्सनल यूज के लिए यूज नहीं कर सकता है. सुपर सुपर गुरुजी. सो वीक्षक तस्मय गुरु हेल्तवरे, सो सूक्ष्म शरीर ऐन एल्लरू माडबहुदु, ಬಟ್ ಇಲ್ಲಿ ಸೊ ಪರ್ಸ್ನಲ್ ಏನಾದರೂ ನಮ್ಮ ಒಂದು ಸ್ವಾರ್ಥಕ್ಕೆ ಅದನ್ನು ಬಳಸ್ಕೊಂಡು ಎಲ್ಲೋ ಹೋಗೋದು ಏನೋ ಒಂದು ಬೇರೆ ಥರದ್ದು ಅಂದರೆ ಅದನ್ನು ಮಿಸ್ ಯೂಸ್ ಮಾಡೋ ಥರ ಮಾಡಿದ್ರೆ ಸೊ ಅದು ಕೆಲಸ ಮಾಡೋದು. ರೀಸನ್ ಏ ಆತ್ಮೀಯದ ಆಧ್ಯಾತ್ಮಿಕ ಮತ್ಲಬ್ ಇತನ ನಿಸ್ವಾರ್ಥ ಏ ಸೈನ್ಸ್ ಏಸಾ ನೀ ಲೋಗ್ ಮುಚ್ಚೆ ಪೂಜ್ತಾ ಹೇ ಆಪ್ಕೋ ಈಸಿಲಿ ಏ ಪ್ರೂವ್ ಕರ್ ಸಕ್ತಾ ಹೇ ನಾ ಸೈನ್ಸ್ ಕಿ ತರ ಮನೆ ಬೋಲೆ ಯೇ ಸೈನ್ಸ್ ಕಿ ತರ ಪ್ರೂವ್ ಕರ್ನೆ ವಾಲಾ ಚೀಸ್ ನೀ ಆತ್ಮೀಯದ. ಆತ್ಮೀಯದ साइंस क्या है, एक जगह पे प्रूव कर दिया, सपने मान लिया. आध्यात्मिक ऐसा नहीं, आप भी एक्सपीरियंस करेगा, ये भी एक्सपीरियंस करेगा, मैं भी एक्सपीरियंस करेगा, तभी इसमें परिवर्तन होगा. साइंस क्या है, मैंने बना दिया, आपको सुन लिया, ये भी सुन लिया, हम सब मान रहे, हमने एक्सपीरियंस नहीं किया, परिवर्तन नहीं होगा. दिस इज वी आर एंजॉइंग टेस्टिंग, हम उसका पार्ट हो गया. ये दर्दी के लिए, दुनिया के लिए, अपने लिए, फैमिली के लिए, सबके लिए अच्छा है. दिस इज द बेनिफिट ऑफ मेडिटेशन. सो वीक्षक तस्मय गुरुगळेन हेळ्तवरे, इदु धर्मद विचारदल्ली मत्ते ओंदु निस्वार्थदिंद इदरल्ली एनादरू नावु माड्रे कंप्लीट ई ध्यान एल्लरिगू प्राप्ति आगुत्ते, एल्लरू इदन्न माड्कोबहुदु. बट ओंदु उद्देश इरबेकु, ಆ ಉದ್ದೇಶ ಒಳ್ಳೇದಿರಬೇಕು ಮತ್ತು ಲೋಕಕ್ಕೆ ಅದು ಉಪಯೋಗ ಇರಬೇಕು. ಆ ಥರದ್ದು ವಿಚಾರ ಇದ್ದಾಗ ಅದು ಖಂಡಿತ ಎಲ್ಲರೂ ಮಾಡ್ಬೋದು, ಸ್ವಾರ್ಥಕ್ಕೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಈ ಒಂದು ವಿಚಾರ ಎಸ್ ಎಮ್ ಎಸ್ ಮೆಡಿಟೇಷನ್ ಪ್ರತಿಯೊಬ್ಬರು ಮಾಡ್ಕೋಬೋದು. ಸೊ ಇದರಿಂದ ಎಲ್ಲರೂ ಕೂಡ ಸೂಕ್ಷ್ಮ ಶರೀರನ ಸೊ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಸೊ ನೆಕ್ಸ್ಟು, ಸೊ ಗುರುಜಿ ಆಪ್ ಸೂಕ್ಷ್ಮ ಶರೀರ ಏನಕ್ಕ ಬರೀಮೆ ಬತಾದಿಯಾ, ಅವರು ನೆಕ್ಸ್ಟು ಏಲಿಯನ್ಸ್ಕ ಬರೀಮೆ ಓ ದೂಸರ ನೆಕ್ಸ್ಟ್ ಎಪಿಸೋಡ್ ಮೇ ಬಾತ್ ಕರೆಂಗೆ. ಓಕೆ. ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡದೆ ನೋಡಿ, ಏಲಿಯನ್ಸ್ ಬಗ್ಗೆ ಮಾತಾಡ್ತೀವಿ. ನಮಸ್ಕಾರ. ನಮಸ್ತೆ.